ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಗುಣತಾರತಮ್ಯದಲ್ಲಿ ನಿನ್ನೆ 25 ಆಗಿತ್ತು, ಇವತ್ತು 26. ಶತಸು ಪುಣ್ಯಶ್ಲೋಕರೆನಿಸುವ ಕ್ಷಿತಿಪರಿಗೆ ನಮಿಸುವೆನು ಭಾಗೀರಥಿ ವಿರಾಟ್ ಪರ್ಜನ್ಯ ರೋಹಿಣಿ ಶ್ಯಾಮಲಾ ಸಂಜ್ಞಾ ಉತವಹನನ ಮಹಿಳಾ ಬುಧೋಷ ಕ್ಷಿತಿಚನೈಶ್ವರ ಪುಷ್ಕರಿಗಾ ನತಿಸಿ ಭಿನ್ನೈಸುವೆನು ಭಕ್ತಿ ಜ್ಞಾನ ಕೊಡಲೆಂದು. ನಿನ್ನೆ ಏನು ಹೇಳಿದ್ರು, ಮರಿಚ್ಚಾದಿ 7 ಜನ ಸಪ್ತರ್ಷಿಗಳು, ವಿಶ್ವಾಮಿತ್ರರು, ವೈವಸ್ವತ ಮನು, ತಾರ, ಮಿತ್ರ ನಾಮಕ ಸೂರ್ಯ, ನಿರ್ವೃತಿ, ಪ್ರಾವಹಿ, ಕುಬೇರ, ಅಶ್ವಿನಿ, ಗಣಪತಿ, ವಿಕ್ಷಕ್ಸೇನ, 85 ಜನ ದೇವತೆಗಳು, ಮನುಗಳು, ಉಚ್ಚತ್ಯಾಚಮನ ಇತ್ಯಾದಿಗಳಿಗೆ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ ಇಲ್ಲೇನು ಹೇಳ್ತಾ ಇದ್ದಾರೆ. ಶತಸು ಪುಣ್ಯ ಶ್ಲೋಕರೆನಿಸುವ ಕ್ಷಿತಿಪರಿಗೆ, ನೋಡ್ರಿ, ರಾಜರಿಗೆ ಅಂತ ಹೇಳ್ತಾ ಇದ್ದಾರೆ. ಶುಭ ಯಜ್ಞಾದಿಗಳನ್ನು, ಕರ್ಮಗಳನ್ನು, ಯಜ್ಞಾದಿಗಳನ್ನು ಮಾಡಿ ಜ್ಞಾನ ಸಂಪಾದನೆ ಮಾಡುವಂತಹ ಕರ್ಮಜ ದೇವತೆಗಳು 100 ಜನ ರಾಜರು. ಶತಸು ಪುಣ್ಯ ಶ್ಲೋಕರೆನಿಸುವ ಕ್ಷಿತಿಪರಿಗೆ ನಮಿಸುವೆನು ಭಾಗೀರಥಿ ದೇವಿಗೆ, ಗಂಗಾದೇವಿಗೆ, ವಿರಾಟ್ ಪರ್ಜನ್ಯನಿಗೆ, ಆಮೇಲೆ ಪರ್ಜನ್ಯ, ಆಮೇಲೆ ರೋಹಿಣಿ, ಚಂದ್ರನ ಪತ್ನಿಯಾಗಿದ್ದ ರೋಹಿಣಿ, ಯಮಪತ್ನಿಯಾಗಿರುವಂತಹ ಶ್ಯಾಮಲ, ಸೂರ್ಯಪತ್ನಿಯಾಗಿರುವಂತಹ ಸಂಜ್ಞ, ಹುತವಹನನ ಮಹಿಳ, ಆಹುತಿಯನ್ನು ಹಾಕುವಂತಹ ಅಗ್ನಿದೇವನ ಪತ್ನಿಯಾಗಿರುವಂತಹ ಸ್ವಾಹಾದೇವಿ, ಬುಧ, ಆಮೇಲೆ ಉಷಾದೇವಿ. ಮತ್ತೆ ಹೇಳ್ತಾ ಇದ್ದಾರೆ ಕ್ಷಿತಿ, ನೋಡ್ರಿ, ಭೂಮಿಯನ್ನು ಆಳುವಂತಹ ಶತಪುಣ್ಯ ಶ್ಲೋಕರಾಗಿರುವಂತಹ ಚಕ್ರವರ್ತಿಗಳಿಗೆ, ಶನಿಗೆ, ಪುಷ್ಕರನಿಗೆ. ನೋಡ್ರಿ, ನಾವೇನೇನು ಕರ್ಮಗಳನ್ನು ಮಾಡ್ತಾ ಇದ್ದೇವೆ, ಆ ಶುಭ ಕರ್ಮಗಳನ್ನು ಪುಷ್ಕರ ಅದನ್ನು ತೆಗೆದುಕೊಂಡು ಹೋಗಿ ವಾಯುದೇವರಿಗೆ ಒಪ್ಪಿಸ್ತಾನೆ, ವಾಯುದೇವರು ಪರಮಾತ್ಮನಿಗೆ ಒಪ್ಪಿಸ್ತಾರೆ ಕರ್ಮವನ್ನು. ಅವರೆಲ್ಲರಿಗೂ ನತಿಸಿ, ಅವರೆಲ್ಲರಿಗೂ ನಾನು ಭಕ್ತಿಯಿಂದ ನಮಸ್ಕಾರ ಮಾಡಿ, ಭಕ್ತಿ ಜ್ಞಾನ ಅಂದ್ರೇನು, ಪರಮಾತ್ಮನೇ ಸರ್ವೋತ್ತಮನೆಂಬ ದೃಢಜ್ಞಾನ, ಇದೇ ಸಮೀಚೀನವಾದ ತಿಳುವಳಿಕೆ, ಇದಕ್ಕೆ ಭಕ್ತಿ ಅಂತಾರೆ. ಭಕ್ತಿ ಜ್ಞಾನ ಅಂತ ಇದಕ್ಕೆ ಅಂತಾರೆ. ಪರಮಾತ್ಮ ಸರ್ವೋತ್ತಮ, ಸರ್ವಶ್ರೇಷ್ಠ, ಸರ್ವಸ್ವಾಮಿ. ಆಮೇಲೆ ಉಳಿದ ದೇವತೆಗಳು ಆ ಪ್ರಕಾರ ಬರ್ತಾ ಇದ್ದಾರೆ. ಅವನಲ್ಲಿ ಈ ಜ್ಞಾನ ಯಾವಾಗಲೂ ಇರಬೇಕು, ದೃಢವಾದ ಜ್ಞಾನ. ಪರಮಾತ್ಮ ಸರ್ವೋತ್ತಮ, ಸರ್ವಶ್ರೇಷ್ಠ, ಸರ್ವಸ್ವಾಮಿ, ಅವನೇ ನನ್ನ ಸ್ವಾಮಿ ಅನ್ನುವಂತಹ ಇದೇ ಸಮೀಚೀನ ಜ್ಞಾನ, ಇದೇ ಸರಿಯಾದ ಜ್ಞಾನ, ಇದನ್ನೇ ಕೊಡುವಂತ ಹೇಳಿ ಎಲ್ಲ ರಾಜರಿಗೂ, ಕರ್ಮಜ ದೇವತೆಗಳಿಗೂ, ಪುಷ್ಕರನಿಗೂ ನಮಸ್ಕಾರ ಮಾಡಿ ಇದನ್ನೇ ಬೇಡ್ಕೊಳ್ತಾರೆ. ನೋಡ್ರಿ, ಬೇಡಬೇಕಾದರೂ ನಮಗೆ ಬೇಡುವುದು ಗೊತ್ತಿಲ್ಲ. ಸರ್ವವನ್ನು ಕೊಡುವಂತಹ ಪರಮಾತ್ಮ, ಅವನ ಹತ್ರ ಹೋಗಿ ಒಂದು ಅದು ಕೊಡು, ಇದು ಕೊಡು, ಮನೆ ಕೊಡು, ಮಕ್ಕಳು ಕೊಡು, ಅವ್ರದ್ದು ಮದುವೆ ಆಗಲಿ, ಬೇಡ, ನಿನ್ನ ಅನುಗ್ರಹ ಆಗಲಿ ಅಂತ ಅವನಿಗೆ ಬೇಡ್ಕೊಡ್ರಿ. ಆ ಅನುಗ್ರಹದಲ್ಲಿ ಸರ್ವವೂ ಇದೆ, ನಿಮ್ಮ ಎಲ್ಲ ಬೇಡಿಕೆಗಳು ಇವೆ. ಪರಮಾತ್ಮನಿಗೆ ನಮಸ್ಕಾರ ಮಾಡಿ, ಪರಮಾತ್ಮ ಅನುಗ್ರಹ ಮಾಡಪ್ಪ, ನಿನ್ನ ಅನುಗ್ರಹ ಸದಾ ಯಾವಾಗಲೂ ಎಲ್ಲರ ಮೇಲೆ ಇರಲಿ, ಇದನ್ನು ಬೇಡ್ರಿ. ಅದು ಎಲ್ಲ ಆಗತ್ತೆ, ಅವರು ಗಂಡ ಮಕ್ಕಳಿಗೆ ಏನು ಬೇಕು, ಹೆಂಡತಿ ಮಕ್ಕಳಿಗೆ ಏನು ಬೇಕು, ಅದೆಲ್ಲ ಆಗತ್ತೆ. ಪರಮಾತ್ಮ ಇದು ಮಾಡ್ತಾನೆ, ತಂದೆ ತಾಯಿ ಬಂಧು ಬಳಗ ಎಲ್ಲರಿಗೂ ಹೇಳ್ತೇವೆ, ಸರ್ವೇ ಜನಾಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ನಮ್ಮ ಇದು ಎಷ್ಟು ಬ್ರಾಡ್ ಮೆಂಟ್ಯಾಲಿಟಿ ಇದೆ, ನಾವು ಇದನ್ನು ಬಿಟ್ಟು ನ್ಯಾರೋ ಮೆಂಟ್ಯಾಲ್ಗಳಾಗಿ ಸಂಕುಚಿತ ಭಾವನೆಯಿಂದ ಕೂಡಿ ನಾನು ನಂದು ಇಷ್ಟೇ ಯೋಚಿಸ್ತೀನಿ. ಅವ್ರು ಯೋಚಿಸ್ತಾ ಇದ್ದಾರೆ ನೋಡಿ, ದಿನಾಗಲೂ ಸಂಧ್ಯಾವಂದನೆ ಆದ ಮೇಲೆ
ಗುರುಮಂತ್ರ ಆದ ಮೇಲೆ ಪ್ರಾರ್ಥನೆ ಮಾಡ್ಕೋತಾ ಇದ್ದ ದೇವರು, ಎಲ್ಲರೂ ಸುಖವಾಗಿರಲಿ, ಎಲ್ಲರೂ ನಿರಾಮಯ ನಿರೋಗಿಗಳಾಗಲಿ, ಭದ್ರಾಣಿ ಎಲ್ಲರಿಗೂ ಮಂಗಲವಾಗಲಿ, ಯಾರಿಗೂ ಕಿಂಚಿತ್ತೂ ದುಃಖ ಆಗುವುದು ಬೇಡ. ನಾವು ಮನೆಯಲ್ಲಿ ಎಲ್ಲ ಆರಾಮಿರಬೇಕಾಗಿದ್ದರೆ, ಮನೆಯಲ್ಲಿದ್ದವರು ಎಲ್ಲರೂ ಸರಿಯಾಗಿದ್ದರೆ ನಮಗೆ ಆರಾಮಿರುತ್ತೆ. ಇದ್ದರೆ ಒಬ್ಬರಿಗೆ ಏನಾದರೂ ಏನಪ್ಪ ಅಂತ ಚಿಂತೆ ಮಾಡ್ತಾ ಕೂತಿರ್ತೀವಿ. ಅದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಬೇಡ್ಕೊಳ್ಳಿ ದೇವರಿಗೆ. ಏನು ಬೇಡ್ಕೊಳ್ಬೇಕು? ಪರಮಾತ್ಮ ಭಕ್ತಿ ಜ್ಞಾನ ಈ ರಾಜ ಇವರಿಗೂ ಬೇಡ್ಕೊಳ್ಬೇಕು, ದೇವತೆಗಳಿಗೂ ಬೇಡ್ಕೋಬೇಕು. ತದಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತಕ್ಕಂಥ ಪರಮಾತ್ಮ, ನಿನ್ನ ಬಗ್ಗೆ ನೀನೇ ಸರ್ವೋತ್ತಮ, ನೀನೇ ಸರ್ವಶ್ರೇಷ್ಠ, ನೀನೇ ಸರ್ವಸ್ವಾಮಿ. ಮಧ್ವಾಚಾರ್ಯರು ಇದನ್ನೇ ಹೇಳುವುದಕ್ಕೋಸ್ಕರ ಆ 37 ಗ್ರಂಥಗಳನ್ನ ಬರೆದಿದ್ದಾರೆ. ಅದು ನನಗೆ ಅರ್ಥವಾಗುವಂತೆ ಅಷ್ಟೇ ಅಲ್ಲ, ಅದು ಸದಾ ನೆನಪಿರುವಂತೆ ಮಾಡು, ಪ್ರತಿ ಕ್ಷಣಕ್ಕದರ ನೆನಪು ಬರುವಂತೆ ಮಾಡು. ಅವನ ಬಗ್ಗೆ ಗೊತ್ತಾದಾಗಲೇ, ಜ್ಞಾನ ಬಂದಾಗಲೇ ಭಕ್ತಿ ತಾನೇ ಬರುತ್ತೆ. ವಿಶೇಷವಾದ ಆಸಕ್ತಿ ಪರಮಾತ್ಮ ನಿನ್ನಲ್ಲಿ ಕೊಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಇವರೆಲ್ಲರಿಗೂ ನಮಸ್ಕಾರ ಮಾಡಿ ನನಗೆ ಇದೇ ಸಮೀಚೀನವಾದ ಈ ಜ್ಞಾನದ ತಿಳುವಳಿಕೆಯನ್ನು ಕೊಡಿ. ಪರಮಾತ್ಮನೇ ಸರ್ವೋತ್ತಮ, ಅವನೇ ಸರ್ವಸ್ವಾಮಿ ಅನ್ನುವಂತಹ ಜ್ಞಾನ ಯಾವಾಗಲೂ ಇರಲಿ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಈ ಜ್ಞಾನ ಬೇಕೇ ಬೇಕು. ಈ ತಾರತಮ್ಯ ಜ್ಞಾನ ಕೊಡಪ್ಪ ಅಂತ ಹೇಳಿಬೇಡ್ಕೋಬೇಕು. ನೂರಧಿಕವಾಗಿಪ್ಪ ಮತ್ತದಿನಾರು ಸಾವಿರ ನಂದ ಗೋಪ ಕುಮಾರನರ್ಧಾಂಗಿಯರಗಸ್ ಅಗಸ್ತ್ಯಾದಿ ಮುನೀಶ್ವರರು ಊರ್ವಶೇ ಮೊದಲಾದ ಅಪ್ಸರ ನಾರಿಯರು ಶತ ತುಂಬುರ ತುಂಬುರರು ಕಂಸಾರಿ ಗುಣಗಳ ಕೀರ್ತನೆಯ ಮಾಡಿಸಲಿ ಎನ್ನಿಂದ. ನೂರಧಿಕವಾಗಿಪ್ಪ ಮತ್ತದಿನಾರು ಸಾವಿರದ ಶ್ರೀಕೃಷ್ಣನ ಪತ್ನಿಯರಾಗಿರುವಂಥ 16,100 ಮಂದಿ ಹೇಳ್ತಾ ಇದ್ದಾರೆ. ನಂದಗೋಪ ಕುಮಾರನ ಅರ್ಧಾಂಗಿ, ನಂದಗೋಪನಾಗಿರುವಂತಹ, ನಂದನ ಮಗನಾಗಿರುವಂತಹ, ಕುಮಾರನಾಗಿರುವಂತಹ ಶ್ರೀಕೃಷ್ಣನ ಪತ್ನಿಯರು, ಇವರಿಗೆ ನಾನು ನಮಸ್ಕಾರ ಮಾಡ್ತೇನೆ. ನೋಡ್ರಿ, ಎಲ್ಲ ಅಪ್ಸರಾಸ್ತ್ರೀಯರು, ಅಗ್ನಿಯ ಪುತ್ರರಾಗಿರುವಂತಹ 16,000 ಮಂದಿ, ಅವರೂ ಪರಮಾತ್ಮನಿಗೆ ತಪಸ್ಸು ಮಾಡಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ ನಿನ್ನ ಪತ್ನಿಯರಾಗಬೇಕು. ಇದರಲ್ಲಿ ತಿಳ್ಕೊಂಡ್ರೆ ಗಂಡಸರು ಹೆಂಗಸರಾಗ್ಬೋದು, ಶಾಸ್ತ್ರ ಇದೆ, ನಾನು ಹೇಳ್ಕೊತಿಲ್ಲ, ನಂದು ಇದು ಮಾಡಿ ಹೆಂಗಸರು ಗಂಡಸರಾಗೋದಿಲ್ಲಂತೆ. ಶಾಪವಶಾತೋ ವರದಿಂದಲೋ ಗಂಡಸರು ಹೆಂಗಸರಾಗಬಹುದು, ಈ ಹೆಂಗಸರು ಯಾವುದಿಂದಲೂ ಗಂಡಸರು ಆಗೋದಿಲ್ಲ. ಆದ್ದರಿಂದ ಅಗ್ನಿಪುತ್ರರಾಗಿರುವಂತಹ ಅವರೆಲ್ಲರೂ ಪರಮಾತ್ಮ ನಿನ್ನ ಪತ್ನಿಯರಾಗಬೇಕು ಅಂತ ಪ್ರಾರ್ಥನೆ ಮಾಡಿದ್ರು, ನಿನ್ನ ಸೇವೆ ಮಾಡಬೇಕಾಗಿದೆ ನಮಗೆ ಅಂತ. ಆಗ ಪರಮಾತ್ಮ ಹೇಳಿದ್ದಾನೆ, ರಾಮ ಅವತಾರ ಕಾಲಕ್ಕೆ ಏಕಪತ್ನಿ ಬರ್ತಾ ಇರೋದ್ರಿಂದ ಕೃಷ್ಣಾವತಾರ ಕಾಲಕ್ಕೆ ನೀವೆಲ್ಲರೂ ಬನ್ನಿ, ಆಗ ನಿಮ್ಮನ್ನು ನಾನು ಮದುವೆ ಮಾಡಿಕೊಳ್ತೇನೆ ಅಂತ ಹೇಳಿದ. ಅವರೇ 16,100 ನೂರಧಿಕವಾಗಿಪ್ಪ 16,000 ನಂದಗೋಪ ಕುಮಾರನ ಶ್ರೀಕೃಷ್ಣನ ಅರ್ಧಾಂಗಿಯರು, ಶ್ರೀಕೃಷ್ಣನ ಪತ್ನಿಯರು, ಅಗಸ್ತ್ಯಾದಿ ಮುನೀಶ್ವರ ಅಗಸ್ತ್ಯರೇ ಮೊದಲಾದ ಶತೋನು ಶತಕೋಟಿ ಹೇಳ್ತಾ ಇದ್ದಾರೆ. 100 ಕಡಿಮೆಯಾಗಿರುವಂತಹ 99,000 ಅಷ್ಟು ಕೋಟಿ ಜನ ಋಷಿಗಳು, ಊರ್ವಶಿ ಅಪ್ಸರಾಸ್ತ್ರಿ, ಊರ್ವಶಿಯೇ ಮೊದಲಾಗಿರುವಂತಹ 100 ಜನ ಅಪ್ಸರಾಸ್ತ್ರೀಯರು ಶತ ಅಂತ ಹೇಳ್ತಾ ಇದ್ದಾರೆ. ತುಂಬುರ ಇತ್ಯಾದಿ ದೇವಗಂಧರ್ವರು, ಇವರು ಪರಮಾತ್ಮನ ಸ್ತುತಿಯನ್ನು ಯಾವಾಗಲೂ ಗಾಯನ ಮಾಡ್ತಾ ಇರ್ತಾರೆ ಗಂಧರ್ವರು. ಅವರು ಕಂಸಾರಿ ಶ್ರೀಕೃಷ್ಣನ ಗುಣಗಳ ಕೀರ್ತನೆ, ಇವರೆಲ್ಲರೂ ನನ್ನಿಂದ, ನೀವಷ್ಟೇ ಮಾಡ್ತೀರಿ ನನ್ನಿಂದಲೂ ಮಾಡಿ ಸೇರಿಸಿ ಹೇಳ್ತಾರೆ. 100 ಜನ ತುಂಬ ಮೊದಲು ಗಂಧರ್ವರಿದ್ದಾರೆ. ಇವರೆಲ್ಲರೂ ಶ್ರೀಕೃಷ್ಣನೇ ಪ್ರಾಜ್ಞ, ಅವನೇ ಬಿಂಬ, ಅವನೇ ನಮ್ಮ ಬಿಂಬಲಾಗಿದ್ದಾನೆ. ಅಂತಹ ಪರಮಾತ್ಮ
ಜ್ಞಾನಂದ ಜ್ಞಾನ ಆನಂದಾದಿ ಗುಣಗಳನ್ನು ಸ ತತ್ವೇಶ್ವರೇ ಮೊದಲಾದಂಥ ಸಕಲ ಸಾಂಶ ದೇವತೆಗಳು ನಿಂತು ಶ್ರೀಹರಿಯ ಗುಣಗಳನ್ನು ನನ್ನಿಂದ ಕೀರ್ತನೆ ಮಾಡಿಸಲಿ, ಸ್ತೋತ್ರ ಮಾಡಿಸಲಿ. ಈ ಪ್ರಾರ್ಥನೆ ಮಾಡು. ಯಾವ ದೇವತೆ ಪೂಜೆ ಮಾಡಿರಿ, ಪರಮಾತ್ಮನ ಮುಂದೆ ಪ್ರಾರ್ಥನೆ ಮಾಡಿರಿ. ಇದನ್ನೇ ಬೇಡಬೇಕು. ಯಾವಾಗಲೂ ಪರಮಾತ್ಮನ ಸ್ಮರಣೆ ನನಗಿರಲಿ. ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ. ಪ್ರತಿ ಕ್ಷಣಕ್ಕೆ ಸ್ಮರಣೆ ಬರಬೇಕು. ಈ ಸ್ಮರಣೆ ಯಾವಾಗ ಬರುತ್ತೆ? ಸತತ ಶ್ರವಣ ಮನನ ಕೀರ್ತನ ಆದಮೇಲೆ ಸ್ಮರಣೆ ಬರುತ್ತೆ. ಕೇಳಿದರೆ ಅವನ ಮಹಿಮೆಯನ್ನೇ ಕೇಳಬೇಕು, ಮಾತನಾಡಿದರೆ ಅವನ ಮಹಿಮೆಯನ್ನೇ ಮಾತನಾಡಬೇಕು. ಮನಸ್ಸಿನಲ್ಲಿ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಅವನ ಬಗ್ಗೆಯೇ ಯೋಚನೆ ಮಾಡಿ. ಅನಂತ ಅವತಾರಗಳಿವೆ, ಅದರ ಬಗ್ಗೆ ಯೋಚನೆ ಮಾಡಿ. ಇನ್ನೊಬ್ಬರ ಮುಂದೆ ಹೇಳಬೇಕಾಗಿದೆ, ಅವನ ಸ್ತೋತ್ರವನ್ನೇ ಮಾಡಿ, ಅವನ ಕೀರ್ತನೆಯನ್ನೇ ಮಾಡಬೇಕು, ಅವನ ಗುಣಗಳನ್ನೇ ಹೇಳ್ತಾ ಇರಬೇಕು, ಅವನ ಸ್ತೋತ್ರವನ್ನೇ ಮಾಡಬೇಕು. ಅದಕ್ಕೆ ಹೇಳಿದ್ರು, ಬೇಡಿದರೆ ಎನ್ನೊಡೆಯ ನಾ ಬೇಡುವೆ, ಪಾಡಿದರೆ ಎನ್ನೊಡೆಯ ನಾ ಪಾಡುವೆ, ಕಾಡಿದರೆ ಎನ್ನೊಡೆಯ ನಾ ಕಾಡುವೆ, ಬೇಡಿ ಬೇಸರಿಸುವೆ. ಹೇಳ್ತಾರೆ, ಬೇಡಿದ್ರೆ ಇವನ ಹತ್ರ ಹೋಗಬೇಡ್ರಿ. ಸ್ತೋತ್ರ ಮಾಡಬೇಕಾಗಿದೆಯಲ್ಲ, ನೀನು ಸರ್ವೋತ್ತಮ ಅಂತ ಅವರಿವ್ರಿಗೆ ಸ್ತೋತ್ರ ಮಾಡಬೇಡ್ರಿ. ಇವನೇ ನಿಜವಾದ ಸರ್ವೋತ್ತಮ, ಇವನೊಬ್ಬನೇ. ಇವನ ಸ್ತೋತ್ರವನ್ನು ಮಾಡಿ ಕಾಡಬೇಕಾಗಿದೆಯಲ್ಲ. ಹೇಗೆ ಸಣ್ಣ ಮಗು, 2 ವರ್ಷದ ಮಗು, ತಾಯಿ ಕೊಡುವವರೆಗೂ ತಾಯಿ ಹಿಂದೆ ತಿರುಗ್ತಾ ಇರುತ್ತೆ. ಅಮ್ಮ ಬೇಕು, ಅಮ್ಮ ಬೇಕು. ಆಗ ಅಮ್ಮ ಏನು ಮಾಡ್ತಾಳೆ? ಎತ್ಕೊಂಡು ಕೂತ್ಕೊಂಡು ಅದಕ್ಕೆ ಏನು ಬೇಕು ಅದು ಕೊಡ್ತಾಳೆ. ಹಾಗೆ ಈ ಪರಮಾತ್ಮನಿಗೆ ಬೇಡ್ರಿ, ಅವನಿಗೆ ಕಾಡ್ರಿ. ಕೊಡೋ ಯಾಕೆ ಕೊಡ್ತಾ ಇಲ್ಲೋ ಕೇಳ್ರಿ ಅವನು. ನಾನು ಅದಕ್ಕೆ ಹೇಳ್ತೇನೆ, ಹ್ಯಾವ್ ಎ ಕಾನ್ವರ್ಸೇಷನ್ ವಿತ್ ಹಿಮ್. ಅವನ ಜೊತೆಗೆ ಮಾತಾಡ್ರಿ. ಇಲ್ಲೇ ಹೃದಯ ಮಂದಿರದಲ್ಲೇ ಇದ್ದ, ನಾನು ಅಲ್ಲಿ ಹುಡುಕೋ ಅವಶ್ಯಕತೆ ಇಲ್ಲ. ಜೋರಾಗಿ ಮಾತಾಡದೆ ಇದ್ದರೆ ಪರವಾಗಿಲ್ಲ, ಯಾಕೆ ಮಂದಿ ಹೂತಗಿತ್ತೆ ಎಲ್ಲ ತಿಳ್ಕೊಂಡಾರ. ಮನಸ್ಸಿನಲ್ಲಿ ಜೊತೆ ಅವನ ಜೊತೆಗೆ ಮಾತಾಡಿ. ನಾನು ಇದನ್ನು ನೋಡಿದ್ದೇನೆ. ನಮ್ಮ ತಾಯಿ, ನಾವು ಸಣ್ಣವರಿದ್ವಿ, 10-12 ವರ್ಷದವರು, ಆಕೆ ದೇವ್ರ ಮನೇಲಿ ಕೂತ್ಕೊಂಡು ಬಿಟ್ಟಲ ಮೇಲೆ ಭಾಳ ಏ ಬಿಟ್ಟು ಇವತ್ತು ಅವ್ರು ಹಂಗಂದ್ರು ನೋಡೋ ಬಿಟ್ಟು, ಏ ಬಿಟ್ಟು ಇವತ್ತು ಇದು ಇಲ್ಲಿ ನೋಡೋ ಏನು ಮಾಡಲೋ ಬಿಟ್ಟು. ನಾವು ಅಂತಿದ್ವಿ ಅಲ್ಲ ಆಯಿ, ನಾವು ಮಹಾರಾಷ್ಟ್ರ ಕಡೆ ಇದ್ದಿದ್ದರಿಂದ ನಮ್ಮ ತಂದಿದ್ದು ಟ್ರಾನ್ಸ್ಫರ್ಬಲ್ ಜಾಬ್ ಇತ್ತು, ಮಹಾರಾಷ್ಟ್ರದೊಳಗೆ ಇದ್ವಿ, ಪರಭಣಿ ಭೀಡ್ನ ಅಂದೇಳದೆ. ಅದರಿಂದ ಸ್ವಲ್ಪ ಮರಾಠಿ ಮದ್ದು ಚೆನ್ನಾಗೇ ಬರ್ತಿತ್ತು. ಆಯಿ ಒಂದು ಮಾತ್ರ ಆ ಕಡೆ ಕರ್ನಾಟಕ ಕಡೆ ಹೋದಾಗ ಆಯಿ ಒಂದು ಆಯೇ ಅವನಿಗೆ ಯಾಕೆ ಬೇಡ್ತೆ, ಅಲ್ಲಿ ಹೋಗು, ಅವ್ರು ಯಾರು ಬೈದಾರೋ ಅವ್ರಿಗೆ ಹೋಗಿ ಅಲ್ಲಿ ಹೇಳು ನೀವು. ಆವಾಗ ನಮಗೇನು ಗೊತ್ತಾಗ್ತದೆ, ಹಂಗಿಲ್ಲ ನಿಮ್ಗೆ ಆಮೇಲೆ ಗೊತ್ತಾಗ್ತು ಅಂತ. ಆಮೇಲೆ ನಮ್ಗೆ ಗೊತ್ತಾಯ್ತು, ಹೌದು ಅವನು ಮುಂದೆ ಹೇಳ್ಕೊಳ್ರಿ, ಅವನ ಜೊತೆಗೆ ಮಾತಾಡ್ರಿ. ಜೋರಾಗಿ ಮಾತಾಡ್ದೇವ್ರು ಪರವಾಗಿಲ್ಲ, ಮನಸ್ಸಿನಲ್ಲಿ ಏನೋ ವಿಠಲ ಹಿಂಗೆ ನಿಮ್ಮ ಯಾವ ಇಷ್ಟ ದೇವತೆ ಇದ್ದಾನೆ, ಕೃಷ್ಣ ವಿಠಲ ರಾಮ, ಅವನಿಗೆ ಬೇಡ್ರಿ. ಅವಾಗೇನಾಗುತ್ತೆ ಅಂತಂದರೆ ಅದೇನೋ ಒಂದು ರ್ಯಾಪೋರ್ಟ್ ಅಂತೀವಿ ನಾವು, ಅದು ಬೆಳೆಯುತ್ತೆ. ಅವನು ನಮ್ಮವ, ಅವನು ನಮ್ಮವನೇ, ಅವನೊಬ್ಬನೇ ನಮ್ಮವ. ಅವನನ್ನು ಬೇಡ್ರಿ, ಎಲ್ಲರಲ್ಲಿ ಇದ್ದು ಕೊಡುವವನು ಅವನೇ. ತಂದೆ ತಾಯಿಲಿದ್ದ ಆ ಪ್ರೀತಿಯನ್ನು ಕೊಡುವವನು ಆ ತಂದೆ ತಾಯಿಲಿದ್ದ ಅವನೇ ಕೊಡ್ತಾನೆ. ಮಕ್ಕಳು ಮಾತು ಕೇಳ್ತಾ ಇಲ್ಲ, ಅಲ್ಲಿರುವ ದೇವರಿಗೆ ಪ್ರಾರ್ಥನೆ ಮಾಡಿರಿ, ಮಾರಾಯ ಇಲ್ಲಿ ಕೂತು ಹೇಳಿಸ್ತಾ ಇದೆಯಾ, ಅವರಲ್ಲಿ ಕೂತಿದೆಯಾ, ಅವ್ರಿಗೆ ಕೇಳುವಂತೆ ಮಾಡು, ಅವ್ರಿಗೆ ಹಿತ ಅಂತ ಹೇಳು, ಹೇಳು ನೀನು ಇದೇ ಹಿತ ಅಂತ ಕೇಳ್ತಾನೆ. ಅದರಿಂದ ಇದು ಇರಬೇಕು ಯಾವಾಗ, ಶ್ರೀಕೃಷ್ಣ ಪರಮಾತ್ಮ ನಮ್ಮ ಹೃದಯದಲ್ಲಿ ಅವನೇ ಪ್ರಾಜ್ಞೆ, ಅವನೇ ನಮ್ಮ ಬಿಂಬನಾಗಿದ್ದಾನೆ. ನೀನೇ ಸರ್ವೋತ್ತಮ, ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಜ್ಞಾನಾನಂದ ಆನಂದಾದಿ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಿ ಪರಮಾತ್ಮ. ಎಲ್ಲ ತತ್ವೇಶ್ವರರಲ್ಲಿ, ಎಲ್ಲ ಜೀವರಲ್ಲಿ ನೀನೇ ನಿಂತು
ಅವರವರ ಯೋಗ್ಯತೆಗನುಸಾರವಾಗಿ ಕರ್ಮಗಳನ್ನ ಮಾಡಿಸ್ತಾ ಇದ್ದೀಯಾ. ನನ್ನಿಂದಲೂ ಒಳ್ಳೆಯ ಕರ್ಮ ಮಾಡಿಸು, ನಿನ್ನ ಅನುಗ್ರಹ ಆಗುವಂತೆ ಮಾಡಪ್ಪ ಅಂಥೇಳಿ ಅವನ ಪ್ರಾರ್ಥನೆಯನ್ನು ಮಾಡಬೇಕು. ಪಾವನರು ಶುಚಿ ಶುದ್ಧ ನಾಮಕ ದೇವತೆಗಳ ಜಾನಚರ ಪಿತೃ ದೇವನರ ಗಂಧರ್ವರವನಿಪ ಮಾನುಷೋತ್ತಮರೋ ಈ ವಸುಮತಿಯೊಳುಳ್ಳ ವೈಷ್ಣವರ ಬಳಿಯೊಳಿಹರೆಂದು ನಿತ್ಯದಿ ಸೇವಿಪುದು ಸಂತೋಷದಿಂ ಸರ್ವ ಪ್ರಕಾರದಲ್ಲಿ. ಪಾವನರು ಶುಚಿ ಶುದ್ಧ ನಾಮಕ ದೇವತೆಗಳು ಪವಿತ್ರರಾಗಿದ್ದಾರೆ, ದೇವಭೃತ್ಯರಾಗಿದ್ದಾರೆ ಆಜಾನಜ ದೇವತೆಗಳು. ಶುಚಿ ಹೇಳ್ತದೆ, ಶುಚಿ ನಿರ್ಮಲರಾಗಿರುವಂತಹ ಚಿರಪಿತೃಗಳು, ಶುದ್ಧ ನಾಮಕರಾದಂತಹ ದೇವಗಂಧರ್ವರು. ಇಲ್ಲಿಯವರೆಗೆ ಸಾಂಶ ದೇವತೆಗಳ ಬಗ್ಗೆ ಹೇಳ್ತಾ ಇದ್ರು, ಅದಾದ ಮೇಲೆ ಹೇಳ್ತಾ ಇದ್ದಾರೆ ಚಿರಪಿತೃಗಳು ನರಗಂಧರ್ವರು, ಚಕ್ರವರ್ತಿ ರಾಜರು, ಆಮೇಲೆ ಬರುತ್ತೆ ಮನುಷ್ಯೋತ್ತಮರು. ನೋಡ್ರಿ, ಮನುಷ್ಯೋತ್ತಮರು ಶುಚಿಯನ್ನು, ಶುದ್ಧ ಶುಚಿ ಅನ್ನುವ ಪ್ರಯೋಗ ಮಾಡಿದ್ದಾರೆ ಮೊದಲು. ಈಗ ನಿರಂಶರಾದ ಮನುಷ್ಯ ಗಂಧರ್ವರು, ಮನುಷ್ಯ ಚಕ್ರವರ್ತಿಗಳು, ಮನುಷ್ಯೋತ್ತಮರು, ಈ ಮೂರು ಜನರ ಬಗ್ಗೆ ಹೇಳ್ತಾ ಇದ್ದಾರೆ. ಇವರೆಲ್ಲರೂ ಈ ವಸುಮತಿಯುಳ್ಳ ಈ ಭೂಮಿಯಲ್ಲಿರುವಂತಹ ವೈಷ್ಣವರ ಆವಳಿಯವರಿಹರೆಂದು, ವೈಷ್ಣವರಾಗಿರುವಂತಹ, ವೈಷ್ಣವ ಅಂದ್ರೇನು, ಹರಿ ಸರ್ವೋತ್ತಮ ವಾಯುಜೀವೋತ್ತಮ, ಈ ತಾರತಮ್ಯವನ್ನು ತಿಳ್ಕೊಳ್ಬೇಕು. ಇದನ್ನೇ ಜಗತ್ತಿಗೆ ಮಧ್ವಾಚಾರ್ಯರು ಕೊಟ್ಟಿದ್ದಾರೆ. ತಾರತಮ್ಯ ಜ್ಞಾನ ಅತ್ಯಂತ ಅವಶ್ಯಕ ಅಂತ ಹೇಳಿದರು. ಇಲ್ಲಿ ಕನಿಷ್ಠ ಉಚ್ಚ ನೀಚ ಇವೆಲ್ಲ ಇಲ್ಲೇ ಇಲ್ಲ, ಅವರವರ ಯೋಗ್ಯತೆಗನುಸಾರವಾಗಿ ಆ ಕಕ್ಷೆಗಳು ಬಂದಿದೆ, ಅದಕ್ಕನುಸಾರವಾಗಿ ನೀವು ಪೂಜೆ ಮಾಡಿ. ನಮಗಿಂತ ಇವರೆಲ್ಲೂ ಅನಂತ ಅನಂತ ಪಾಲು ಉತ್ತಮರಾಗಿದ್ದಾರೆ. ವೈಷ್ಣವರ ಆವಳಿ ಅಂದರೆ ಸಮೂಹದಲ್ಲಿ ಇಂದು ತಿಳಿದು ನಿತ್ಯದಿ ನೋಡ್ರಿ ಜ್ಞಾನಿಗಳಾಗಿರುವಂತಹ, ಮನುಷ್ಯೋತ್ತಮರಾಗಿರುವಂತಹ ಅವರನ್ನು ನಿತ್ಯದಿ ಸೇವಿಸುವುದು ಸಂತೋಷದೀಮ್ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ಮಾಡಬೇಕಲ್ಲಪ್ಪ ಇದ್ದೇರೆ ಏನಾಗುತ್ತೋ, ಈ ಭಯದಿಂದ ಅಲ್ಲ, ಸಂತೋಷದಿಂದ ಅವರಲ್ಲಿ ಪರಮಾತ್ಮನ ಸನ್ನಿಧಾನ ಹೆಚ್ಚಿದೆ ಅಂಥೇಳಿ. ಕಕ್ಷೆಗೆ ಬರ್ತಾ ಇರಬೇಕಾದ್ರೆ ಮೇಲಿನವರಲ್ಲಿ ಸನ್ನಿಧಾನ ಹೆಚ್ಚಾಗ್ತಾ ಇದೆ, ನೂರು ಅಂತ ಹೇಳ್ತಾ ಇದ್ದಾರೆ ಮುಂದೆ. ಆದ್ದರಿಂದ ಇದನ್ನು ತಿಳ್ಕೊಂಡು ಅವರೇನೋ ನಾನೇನು ಇವೆಲ್ಲ ಪ್ರಶ್ನೆಗಳು ಬೇಡ. ಅವರಲ್ಲಿ ಪರಮಾತ್ಮನ ಪರಮಾತ್ಮ ಎಲ್ಲರಲ್ಲೂ ಇದ್ದಾನೆ, ಆದರೆ ಅವರಲ್ಲಿ ಪರಮಾತ್ಮನ ಸನ್ನಿಧಾನ ಹೆಚ್ಚಾಗಿದೆ ಅವರು ಮಾಡುವ ಸಾಧನೆಯಿಂದ. ಇದನ್ನು ತಿಳಿದುಕೊಂಡು ಸಂತೋಷದಿಂದ ಸೇವೆ ಮಾಡು ಸರ್ವ ಪ್ರಕಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸಾಧ್ಯ ಇದೆ, ಎಷ್ಟು ರೀತಿಯಿಂದ ಮಾಡಲಿಕ್ಕೆ ಸಾಧ್ಯ ಇದೆ, ಅಷ್ಟು ರೀತಿಯಿಂದ ಸೇವೆಯನ್ನು ಮಾಡು. ಅಲ್ಲಿ ಒಳಗಿರುವಂತಹ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತನಾಗಿರುವಂತಹ ಪರಮಾತ್ಮ ನಿನಗೆ ಅನುಗ್ರಹ ಮಾಡ್ತಾನೆ, ಇದು ಅವನ ಸೇವೆ. ಪ್ರತಿಮೆ ಪೂಜೆ ಮಾಡ್ತಾ ಇದ್ದೀವಿ, ಅದು ಅಚಲ. ಇವ ಜ್ಞಾನಿಗಳು ಇವರು ಚಲ ಪ್ರತಿಮೆಯವರು, ಓಡಾಡುತ್ತಾ ಇರುವಂತಹ ಪರಮಾತ್ಮನ ಪ್ರತಿಮೆಗಳು. ಆದ್ದರಿಂದ ಅವರಿಗೆ ನಮಸ್ಕಾರ ಮಾಡುವ ಈ ಜ್ಞಾನದಿಂದ ಮಾಡು, ಆಗ ಅಲ್ಲಿ ಒಳಗಿರುವಂತಹ ಪರಮಾತ್ಮ ನಿನಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದ. ಮಾನುಷೋತ್ತಮರನು ಪಿಡೆದು ಚತುರಾನನಾಂತ ಸತೋತ್ತಮತ್ವ ಕ್ರಮೇಣ ಚಿಂತಿಪ ಭಕ್ತರಿಗೆ ಚತುರ ವಿಧ ಪುರುಷಾರ್ಥ ಶ್ರೇನಿದೆ ಜಗನ್ನಾಥ ವಿಠಲ ತಾನೆವಲಿ ದೇವನು ನಿರಂತರ ಸಾನುರಾಗದಿ ಪಠಿಸುವುದು ಸಂತರಿದ ಮರೆಯದಲೇ. ಮಾನುಷೋತ್ತಮರ ಹಿಡಿದು 32ನೇ ಕಕ್ಷೆಯಲ್ಲಿರುವಂತಹ ಮನುಷ್ಯೋತ್ತಮರನ್ನು ಹಿಡಿದು ಮೇಲೆ ಹೋದಂತೆ, ಒಂದೊಂದು ಮೆಟ್ಟಲನ್ನು ದಾಟಿದಂತೆ, 31ನೇ ಕಕ್ಷೆಯವರು 32ನೇ ಕಕ್ಷೆಗಿಂತ 100 ಗುಣ, 30ರು 31ಕ್ಕಿಂತ ಹಾಗೆ 100 ಗುಣದಿಂದ ಎಲ್ಲರೂ ಹೆಚ್ಚಾಗಿದ್ದಾರೆ. ಹಿಡಿದು ಚತುರಾನನಂತ ಬ್ರಹ್ಮದೇವರವರೆಗೆ ಶತೋತ್ತಮತ್ವ 100 ಗುಣದಿಂದ ಕ್ರಮೇಣ ಅಂತ ಹೇಳ್ತಾ ಇದ್ದಾರೆ. ಒಂದೊಂದೇ ಇದರನ್ನು ಕ್ರಮೇಣ ಎಲ್ಲರೂ ಉತ್ತಮರಾಗಿದ್ದಾರೆ. ಇಂತಹ ಚಿಂತನೆಯಿಂದ ಚಿಂತಿಪ ಭಕ್ತರಿಗೆ ಈ ರೀತಿಯಾಗಿ ಯೋಚಿಸುತ್ತಾ ಚಿಂತಿಸುವ ಭಕ್ತರಿಗೆ ಕ್ರಮವಾಗಿ ಈ ರೀತಿ ಭಕ್ತರಿಗೆ ಚತುರವಿಧ ಪುರುಷಾರ್ಥ
ಧರ್ಮ ಅರ್ಥ ಕಾಮ ಮೋಕ್ಷ ಎಲ್ಲ ಕೊಡ್ತಾನೆ ಅಂತ ಹೇಳ್ತಾರೆ. ಇನ್ನು ಇದಕ್ಕಿಂತ ಹೆಚ್ಚೇನು ಬೇಕು? ಧರ್ಮ ಮಾರ್ಗದಲ್ಲಿ ನಡೆಸ್ತಾ ಇರ್ತಾನೆ ಪರಮಾತ್ಮ. ದುಡ್ಡು, ಆ ದುಡ್ಡನ್ನು ಪರಮಾತ್ಮ ಕೊಡ್ತಾನೆ, ಚಿಂತೆ ಮಾಡಬೇಡಿ. ಕಾಮ ನಿನ್ನ ಅಭಿಷ್ಟಗಳನ್ನು ಪೂರ್ತಿ ಮಾಡ್ತಾನೆ. ಕೊನೆಗೆ ಪರಮಾತ್ಮ ತನ್ನದಾದಂತಹ ಮೋಕ್ಷವನ್ನು ತನ್ನ ವೈಕುಂಠದಲ್ಲಿ ಕರ್ಕೊಳ್ತಾನೆ. ಶ್ರೀನಿಧಿ, ಶ್ರೀದೇವಿಯಲ್ಲಿ, ಮಹಾಲಕ್ಷ್ಮೀ ದೇವಿಯಲ್ಲಿ ನೋಡಿ, ಸೃಷ್ಟಿ ಮಾಡುವಾಗಲೇ ಅವಳಲ್ಲಿ ಸರ್ವಶಕ್ತಿಯನ್ನು ಇಡುವನಾದ್ದರಿಂದ ಶ್ರೀರಮಣ ಅಂತ ಕರಿತಾ ಇದ್ದಾರೆ, ಶ್ರೀನಿಧಿ ಅಂತ ಕರಿತಾ ಇದ್ದಾರೆ. ಜಗನ್ನಾಥ ವಿಠಲ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ತಾನೇ ಒಲಿದು, ತಾನೇ ಅಂತ ಹೇಳ್ತಾ ಇದ್ದಾರೆ. ಯಾರು ಅವನಿಗೆ ಹೇಳಬೇಕಾಗಿಲ್ಲ, ಅವನು ತಾನಾಗೇ ಬರ್ತಾನೆ. ಏನಂ ಮೋಚಯಾಮಿ, ಪ್ರತ್ಯಕ್ಷನಾಗಿ ನಿರಂತರ ಸುಖವಾಗಿರುವಂತಹ, ಆನಂದದಿಂದ ಇರುವಂತಹ ಮೋಕ್ಷಾನಂದ ಸುಖವನ್ನು ಕೊಡ್ತಾನೆ. ಸಾನುರಾಗದಿ ಪಠಿಸುವುದು, ಏನು ಹರಿಕಥಾಂಸಾರ ಇದೆ, ಯಾವುದೇ ಶಾಸ್ತ್ರ ಇದೆ ಪರಮಾತ್ಮನದು, ಆ ಶಾಸ್ತ್ರ ಗ್ರಂಥವನ್ನು ಭಕ್ತಿಯಿಂದ, ಪರಮಾತ್ಮನಲ್ಲಿ ಭಕ್ತಿಯಿಂದ ಅದನ್ನು ಪಠಿಸಿರಿ, ಅದನ್ನು ಓದ್ರಿ. ವಿಶ್ವಾಸ ಪರಮ ಭಕ್ತಿ ವಿಶ್ವಾಸಪೂರ್ವಕದಿಂದ ಪಾರಾಯಣ ಮಾಡಿರಿ, ಓದ್ರಿ, ಅರ್ಥ ಕೇಳ್ರಿ. ಮತ್ತು ಹೇಳ್ತಾರೆ, ಸಂತರಿದು ಮರೆಯದಲೆ, ಸಂತರು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನಲ್ಲಿ ಭಕ್ತಿ ಇರುವಂತಹ, ಪರಮಾತ್ಮನಲ್ಲಿ ದೃಢ ಭಕ್ತಿ ಇರುವಂತಹ ಭಕ್ತರು ಇದನ್ನು ಮರೆಯದಲೆ, ಆಗೊಮ್ಮೆ ಈಗೊಮ್ಮೆ, ಆಸಿಗೊಮ್ಮೆ ಆಸಿಗೊಮ್ಮೆ ಅಂತ ನಮ್ಮ ಕನ್ನಡದಲ್ಲಿ ಅಂತಾರೆ. ಯಾವಾಗೋ ಒಮ್ಮೆ ನೆನಪಾದಾಗ ಒಂದಿಷ್ಟು ಓದಿ, ಯಾಕೋ ವಿಠಲ ಕೊಟ್ಟಿಲ್ಲ ಅಂತ ಅವನಿಗೆ, ಮತ್ತೆ ಅವನಿಗೆ ಅನ್ನೋದು. ನೀ ಸಂತತ ಸ್ಮರಣೆ ಮಾಡ್ತಾ ಇದ್ದರೆ ನೀ ಬೇಡ ಅವಶ್ಯಕತೆಯೇ ಇಲ್ಲ, ಅವನು ತಾನಾಗೇ ಕೊಡ್ತಾನೆ. ಎಲ್ಲರಿಗೂ ಅನುಭವಕ್ಕೆ ಬಂದಿದೆ, ಆದರೆ ಅದು ದೇವ್ರು ಕೊಟ್ಟಿದ್ದಾನೆ ಅಂತ ನಾವು ಅನ್ನೋದೇ ನಾವಿರ್ತೀವಿ. ನಾವು ಕಲ್ಪನೆಯೂ ಮಾಡಿರೋದಿಲ್ಲ. ಪರಮಾತ್ಮ ಕೊಡ್ತಾನೆ, ಸಾಕಷ್ಟು ಅನುಭವ ಬಂದಿದೆ. ಅವನೆಲ್ಲಿ ನಾವೆಲ್ಲಿ, ನರಜನ್ಮ ಹುಳು ನಾನು, ಪರಂಜ್ಯೋತಿಯು ನೀನು, ಏನು ಬಲ್ಲೆನು ನಾನು, ನೆರೆ ಸುಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೆ ದೇವಾ ರಕ್ಷಿಸು ನಮ್ಮ ನನವರತ. ಕನಕದಾಸರು ಹೇಳ್ತಾರೆ ಹರಿಭಕ್ತಿ ಸಾಧ, ನರಜನ್ಮ ಹುಳ, ಆ ಪರಮಾತ್ಮನೆದುರಿಗೆ ನಾವು ಒಂದು ಸಣ್ಣ ಹುಳನೇ. ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿರುವಂತಹ ಪರಮಾತ್ಮನೆದುರಿಗೆ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂಥ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮನೆದುರಿಗೆ ನಾವೊಂದು ಸಣ್ಣ ಹುಳ, ನರಜನ್ಮ ಹುಳು ನಾನು. ನನಗೇನು ಗೊತ್ತಿದೆಯೋ, ಏನೋ ಸ್ವಲ್ಪ ಗೊತ್ತಿದೆಯಪ್ಪ, ಅದರಿಂದನೇ ಸ್ತೋತ್ರ ಮಾಡ್ತೇನೆ. ಪರಮಾತ್ಮ ನನ್ನನ್ನು ಬಂದು ರಕ್ಷಣೆ ಮಾಡಪ್ಪ, ನಿನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ. ಅದಕ್ಕೆ ಹೇಳಿದ್ರು, ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ಎನಗೆ ಆಣೆ, ಎನ್ನ ನೀ ಕೈ ಬಿಟ್ಟು ಹೋದರೆ ನಿನಗೆ ಆಣೆ. ಎಷ್ಟು ಚೆನ್ನಾಗಿ ಆಣೆ ಹಾಕ್ತಾರೆ, ನಿನ್ನ ಬಿಟ್ಟು ನಾನು ಇನ್ಯಾರನ್ನು ಭಜಿಸೋದಿಲ್ಲ, ಸರ್ವೋತ್ತಮತ್ವೇನ ನಿನ್ನನ್ನೇ ಭಜಿಸುತ್ತೇನೆ, ನನ್ನ ಬಿಟ್ಟು ನೀ ಎಲ್ಲೂ ಹೋಗಬಾರ್ದು. ಪರಮಾತ್ಮನಿದ್ರೆ ಪ್ರಾರ್ಥನೆ ಮಾಡಿರಿ, ಬೇಡ್ಕೊಡ್ರಿ. ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಪುರುಷಾರ್ಥವನ್ನು ಕೊಡುವುದಲ್ಲದೆ ಸಂತೋಷ ತಾನೇ ಕೊಡ್ತಾನೆ. ನೀ ಬೇಡ ಅವಶ್ಯಕತೆ ಇಲ್ಲ, ಬೇಡದಲ್ಲೇ ಕೊಡ್ತಾನೆ. ನೀನು ನಿನ್ನ ಕರ್ತವ್ಯವನ್ನು ಭಕ್ತಿಯಿಂದ ಪರಮಾತ್ಮನ ಪೂಜೆ ಅಂತ ಮಾಡು, ಆಗ ಪರಮಾತ್ಮ ಕೊಟ್ಟೇ ಕೊಡ್ತಾನೆ, ಬೇಡದಲ್ಲೇ ಕೊಡ್ತಾನೆ. ಬೇಡದಲ್ಲೇ ಕೊಟ್ಟಿದ್ದಾನೆ ಕೊಡ್ತಾನೆ. ತಾನೇ ಒಲಿದು ಈವನು ನಿರಂತರ ಸಾನುರಾಗದಿ ಪಠಿಸು,
ಸತತ ನಿರಂತರ ಅಂದ್ರೇನು ಸತತ ಯಾವಾಗಲೂ ಭಕ್ತಿಯಿಂದ ಸಾನುರಾಗದೆ ಭಕ್ತಿಯಿಂದ ಇದನ್ನು ಪಠಿಸಬೇಕು ಸಂತರು ಅಂತ ಹೇಳ್ತಾರೆ ಪರಮಾತ್ಮನ ಭಕ್ತರು ಮರೆಯದಲೆ ಪಠಿಸಿರಿ ಪರಮಾತ್ಮ ನಿಮಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ ವಿಶ್ವಾಸದಿಂದ ಭಕ್ತಿಯಿಂದ ಮಾಡಿದಾಗ ಪರಮಾತ್ಮ ತಾನೇ ಒಲಿದು ಅಂತ ಹೇಳ್ತಾರೆ ಮೋಕ್ಷವನ್ನೇ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ ಅದಕ್ಕಿಂತ ಇನ್ನೇನು ಬೇಕು ಧರ್ಮ ಅರ್ಥ ಕಾಮ ಮೋಕ್ಷ ಎಲ್ಲ ಇದೆ ಆ ಮೋಕ್ಷವನ್ನು ಪರಮಾತ್ಮ ಕೊಡ್ತಾನೆ ಆದ್ದರಿಂದ ಭಕ್ತಿಯಿಂದ ಪಠನೆ ಮಾಡು ಆ ಪರಮಾತ್ಮ ನಿನಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿಗೆ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ ಗುಣತಾರತಮ್ಯ ಪರಮಾತ್ಮನಿಂದ ಹಿಡಿದು 32ನೇ ಕಕ್ಷೆವರೆಗೂ ಮೊದಲೇ ಇಲ್ಲಿ ಹೇಳಿಬಿಟ್ಟಿದ್ದಾರೆ ಕೆಳಗಿನಿಂದ ತೆಗೆದುಕೊಂಡಾಗ 100 ಗುಣ ಹೆಚ್ಚು ಅಂತ ಆ ರೀತಿಯಾಗಿ ಅನಂತ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮನ ಅನುಗ್ರಹ ಬೇಕಾಗಿದ್ದಾರೆ ಈ ತಾರತಮ್ಯವನ್ನು ತಿಳ್ಕೊ ಈಗ ಒಬ್ಬರು ಮನೆಗೆ ಹೋಗಿ ಅವರಿಗೆ ಅವ್ರದ್ದು ಏನೋ ಕೆಲಸ ಆಗಬೇಕಾಗಿದೆ ನಾವು ಏನು ಮಾಡ್ತೀವಿ ಅವ್ರ ಹೆಂಡತಿ ಮಕ್ಕಳು ಅವ್ರ ಬಳಗದವರಿಗೆ ಇದು ಮಾಡಿದಾಗ ಆ ಯಜಮಾನಿಗೆ ಸಂತೋಷ ಆಗಿ ಅವನು ಕೊಡ್ತಾನೆ ಯಜಮಾನ್ ನೀನೊಬ್ಬನ ಚೆನ್ನಾಗಿದ್ಯಪ್ಪ ನಿನ್ನ ಹೆಂಡತಿ ಮಕ್ಕಳು ಏನು ಪ್ರಯೋಜನ ಇಲ್ಲ ಅವ್ರಿಗೆ ಬೈತಾ ಕೂತಿರ್ ಮಾಡ್ತಾನೆ ಅವನು ಭಕ್ತಿಯಿಂದ ಪರಮಾತ್ಮನ ಪ್ರಾರ್ಥನೆ ಮಾಡಿರಿ ಭಕ್ತಿಯಿಂದ ಪರಮಾತ್ಮನ ಪರಿವಾರದವರು ಇವರೆಲ್ಲ ಲಕ್ಷ್ಮೀ ಭಾರತೀದೇವಿ ವಾಯುದೇವರು ಬ್ರಹ್ಮದೇವರು ಸರಸ್ವತೀ ದೇವಿಯರೆಲ್ಲರೂ ಎಲ್ಲ ದೇವತೆಗಳು 32 ಕಕ್ಷೆ ಎಲ್ಲರೂ ಪರಮಾತ್ಮನ ಪರಿವಾರದವರು ಬಂಧು ವಿಠಲ ಬಳಗ ವಿಠಲ ಬಂಧು ಬಳಗ ವಿಠಲ ತಂದೆ ವಿಠಲ ತಾಯಿ ವಿಠಲ ಎಲ್ಲ ಹೇಳ್ತೇವೆ ಆದರೆ ನಾವು ಇದ್ಯಾವುದು ಆಚರಣೆಯಲ್ಲಿ ತರೋದೇ ಇಲ್ಲ ಬರೀ ಅದನ್ನು ಹೇಳೋದು ದೊಡ್ಡ ದೊಡ್ಡ ಮಾತುಗಳಾಡ್ತೇವೆ ಅದನ್ನು ಆಚರಣೆಯಲ್ಲಿ ತರೋದು ಇಲ್ಲ ತರಬೇಕು ತಂದೆ ವಿಠಲ ತಾಯಿ ವಿಠಲ ತಂದೆ ಎಲ್ಲಿ ಆ ವಿಠಲ ಇದ್ದಾನೆ ಅಂತ ಅದು ನಮಗೆ ಆ ತಂದೆ ಸುಖ ಕೊಡ್ತಾ ಇದ್ದ ನಮ್ಗೆ ಬೇಡಿದ್ದೆಲ್ಲ ಕೊಡ್ತಾ ಇದ್ದ ತಾಯಿಯಲ್ಲಿ ತಾಯಿಯೇ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ದ ತಾಯಿಯಲ್ಲಿ ಬಂಧು ಬಳಗ ಎಲ್ಲರಲ್ಲಿಯೂ ಆ ಪರಮಾತ್ಮನೇ ಅವನು ಪ್ರೇರಣೆ ಮಾಡಿದಂತೆ ಇವರು ನಡೆಯೋರು ಅದರಿಂದ ಈ ಭಾವನೆ ಇಟ್ಟುಕೊಂಡು ಆ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಉಳಿದ ಎಲ್ಲ ದೇವತೆಗಳು ಪರಮಾತ್ಮನ ಪರಿವಾರದವರು ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನ ಲಕ್ಷ್ಮೀ ಸಹಿತವಾಗಿಯೇ ಪರಮಾತ್ಮ ಯಾವಾಗಲೂ ಇರ್ತಾನೆ ಅಂತಹ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡಿ ಅವನ ಅನುಗ್ರಹವನ್ನು ಪಡೆಯಬೇಕು ವತ್ತಿ ಮಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೇಕರವ ಪೊಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೆಕ್ಷಣ ನೃತ್ಯ ಮಾಡುವರ ಅವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ